ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತ ಬಂದು 2 ತಿಂಗಳಾಗಿದೆ ನಿರಂತರವಾಗಿ ರಾಜ್ಯದಲ್ಲಿ ಅರಾಜಕತೆ ಮೂಡ್ತಾ ಇದೆ ಬರಗಾಲ ಒಂದು ಛಾಯೆ ಇಡಿ ರಾಜ್ಯದಲ್ಲಿ ಕಾಣಿಸ್ತಾ ಇದೆ ರೈತರ ಆತ್ಮಹತ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಹಗಲು ಕೊಲೆಗಳು ಆಗ್ತಾ ಇದೆ ಜೋಡಿ ಕೊಲೆ ಆಗ್ತಾ ಇದೆ ಹಿಂದೂ ಕಾರ್ಯಕರ್ತರನ್ನು ಕೊಲೆ ಆಗ್ತಾ ಇದೆ ಈ ರೀತಿ ಕರ್ನಾಟಕದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ಹತಾಶೆಯಾಗಿದೆ ಒಂದನೇದು ಎರಡನೇದು ಇವತ್ತು ನರೇಂದ್ರ ಮೋದಿಯವರನ್ನ 2024 ರ ನಮ್ಮ ದೇಶದ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಸೋಲಿಸಬೇಕು ಅನ್ನೋ ಸಲುವಾಗಿ ಕರ್ನಾಟಕದ ಬೆಂಗಳೂರಿನಲ್ಲಿ ದೇಶವನ್ನ ಲೂಟಿ ಮಾಡಿದಂತ ದರೋಡೆಕೋರರು ಜಾಮೀನು ಮೇಲೆ ಇರುವಂತ ಭ್ರಷ್ಟಾಚಾರದ ಆರೋಪದ ಮೇಲೆ ಜಾಮೀನು ಮೇಲೆ ಇರುವಂತ ಕುಟುಂಬಗಳು ಇವರೆಲ್ಲ ಒಂದೇ ಒಂದು ಭಯ ನರೇಂದ್ರ ಮೋದಿ ಅವರು ಇನ್ನೊಮ್ಮೆ ದೇಶದ ಪ್ರಧಾನಮಂತ್ರಿ 2024 ರಲ್ಲಿ ಆದರೆ ಇವರೆಲ್ಲರಿಗೂ ಜೈಲೇ ಗತಿ ಅನ್ನುವಂತದ್ದು ಗೊತ್ತಾಗಿದೆ ಆ ಉದ್ದೇಶದಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿ ವರೆಗೆ ಇರುವಂತ ಎಲ್ಲ ದರೋಡೆಕೋರರ ಒಕ್ಕೂಟ ಎಂದು ಬೆಂಗಳೂರಿನಲ್ಲಿ ಸೇರ್ತಾ ಇದೆ